ನಮಸ್ತೆ ಮುದ್ದು ವಿದ್ಯಾರ್ಥಿಗಳೇ, ಇಲ್ಲೊಂದು ಪ್ರಶ್ನೆ ಇದೆ, ಗಮನಿಸಿ. ಮ್ಯಾಕ್ಮೋಹನ್ ಗಡಿ ರೇಖೆ ಯಾವ ದೇಶಗಳ ಮಧ್ಯೆ ಇದೆ? ಮ್ಯಾಕ್ಮೋಹನ್ ಗಡಿ ರೇಖೆ ಯಾವ ದೇಶಗಳ ಮಧ್ಯೆ ಕಂಡುಬರ್ತೈತಿ? ಆಪ್ಷನ್ ಎ ಭಾರತ ಮತ್ತು ಚೀನಾ, ಆಪ್ಷನ್ ಬಿ ಭಾರತ ಮತ್ತು ಪಾಕಿಸ್ತಾನ, ಆಪ್ಷನ್ ಸಿ ಭಾರತ ಮತ್ತು ಅಫ್ಘಾನಿಸ್ತಾನ, ಆಪ್ಷನ್ ಡಿ ಭಾರತ ಮತ್ತು ಶ್ರೀಲಂಕಾ. ಅಂದರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂದ್ರೆ, ಮ್ಯಾಕ್ಮೋಹನ್ ಗಡಿ ರೇಖೆ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ, ಭಾರತ ಮತ್ತು ಚೀನಾದ ಮಧ್ಯೆ ಏನು ಮಾಡ್ತದಪ್ಪ ಅಂದ್ರೆ, ಈ ಮ್ಯಾಕ್ಮೋಹನ್ ಅಂತಕ್ಕಂಥ ಗಡಿ ರೇಖೆ ಏನಾಗ್ತಪ್ಪ ಅಂದ್ರೆ ಕಂಡು ಬರ್ತೈತಿ. ಗಡಿ ರೇಖೆ ಅಂದ್ರೆ ಬೌಂಡ್ರಿ ಲೈನ್ ಅಂತ ನಾವು ಕರಿತೇವಲ್ಲ, ಇದಕ್ಕೆ ಆ ದೇಶ ಮತ್ತು ಈ ದೇಶ ಅಂತಕ್ಕಂಥ ಮಧ್ಯದಲ್ಲಿ ಎಳಿತಕ್ಕಂಥ ಒಂದು ರೇಖೆಗೆ ನಾವೇನಂತ ಕರಿತೀವಪ್ಪ ಅಂದ್ರೆ ಗಡಿ ರೇಖೆ ಅಂತ ಕರಿತೀವಿ, ಬೌಂಡ್ರಿ ಲೈನ್ ಅಂತಂತಾರ. ಅಂದ್ರೆ ಮ್ಯಾಕ್ಮೋಹನ್ ಅಂತಕ್ಕಂಥ ಏನಪ್ಪ ಅಂದ್ರೆ ಭಾರತ ಮತ್ತು ಚೀನಾ ಮಧ್ಯೆ ಕಂಡು ಬರ್ತಕ್ಕಂಥ ಒಂದು ಗಡಿ ರೇಖೆ ಅಂತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ಭಾರತ ಮತ್ತು ಪಾಕಿಸ್ತಾನ ಇದೆ ನೋಡ್ರಿ, ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಕಂಡು ಬರ್ತಕ್ಕಂಥ ಗಡಿ ರೇಖೆ ಹೆಸರು ಯಾವುದು ಅಂದ್ರೆ ಅದು ರ್ಯಾಡ್ ಕ್ಲಿಪ್ ಅಂತಕ್ಕಂಥದ್ದು. ಅಂದ್ರೆ ಎರಡೂ ದೇಶವನ್ನ ಬೇರ್ಪಡಿಸ್ತಕ್ಕಂಥ ಗಡಿ ರೇಖೆ ಯಾವುದು, ಅದ್ರ ಹೆಸರು ಏನು ಅಂದ್ರೆ ರ್ಯಾಡ್ ಕ್ಲಿಪ್ ಅಂತಕ್ಕಂಥ ಒಂದು ಗಡಿ ರೇಖೆ ಅಂತಕ್ಕಂಥದ್ದು. ಇನ್ನ ಭಾರತ ಮತ್ತು ಅಫ್ಘಾನಿಸ್ತಾನದ ಮಧ್ಯೆ ಕಂಡು ಬರ್ತಕ್ಕಂಥ ಗಡಿ ರೇಖೆ ಯಾವುದು? ಭಾರತ ಮತ್ತು ಅಫ್ಘಾನಿಸ್ತಾನದ ಮಧ್ಯೆ ಕಂಡು ಬರ್ತಕ್ಕಂಥ ಗಡಿ ರೇಖೆ ಹೆಸರು ಏನಪ್ಪಾ ಅಂದ್ರೆ ಅದಕ್ಕೆ ಡುರಾಂಡ್ ರೇಖೆ ಅಂತ ಕರೀತಾರೆ. ಇದು ಹೆಚ್ಚು ಕಡಿಮೆ ಏನಪ್ಪಾ ಅಂದ್ರೆ 80 ಕಿಲೋಮೀಟರ್ ಏನಪ್ಪಾ ಅಂದ್ರೆ ಈ ದೇಶಗಳ ಮಧ್ಯೆ ಏನಪ್ಪಾ ಅಂದ್ರೆ ಗಡಿಯನ್ನು ಹಂಚಿಕೊಳ್ತೈತಿ. ಅಂದ್ರೆ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ, ಭಾರತ ಮತ್ತು ಅಫ್ಘಾನಿಸ್ತಾನದ ಮಧ್ಯೆ ಕಂಡು ಬರ್ತಕ್ಕಂಥ ಗಡಿ ರೇಖೆ ಹೆಸರು ಯಾವುದು ಅಂದ್ರೆ ಅದು ಡುರಾಂಡ್ ರೇಖೆ ಅಂತಕ್ಕಂಥದ್ದು. ಇನ್ನ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಕಂಡು ಬರ್ತಕ್ಕಂಥ ಗಡಿ ರೇಖೆ ಯಾವುದು? ಇಲ್ಲಿ ಪಾಕ್ ಜಲಸಂಧಿ ಅಂತಕ್ಕಂಥ ಏನಪ್ಪಾ ಅಂದ್ರೆ ಈ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಏನಪ್ಪಾ ಅಂದ್ರೆ ಕಂಡು ಬರ್ತಕ್ಕಂಥ ಒಂದು ಗಡಿ ರೇಖೆ, ಅದಕ್ಕೆ ಪಾಕ್ ಜಲಸಂಧಿ ಅಂತ ನಾವು ಕರಿತೀವಿ. ಇನ್ನ ಹೆಚ್ಚು ನಮ್ಗೆಲ್ಲ ಗೊತ್ತೇ ಇದೆ, ಭಾರತದ ರಾಜಧಾನಿ ಯಾವುದು ಅಂದ್ರೆ ಏನಪ್ಪಾ ಅಂದ್ರೆ ಅದು ದೆಹಲಿ ಅಂತ ನಾವು ಕರಿತೀವಿ. ಇನ್ನ ಚೀನಾದ ರಾಜಧಾನಿ ಯಾವುದು ಅಂದ್ರೆ ಬೀಜಿಂಗ್ ಅಂತಕ್ಕಂಥ ಏನಪ್ಪಾ ಅಂದ್ರೆ ಚೀನಾದ ರಾಜಧಾನಿ. ಇನ್ನ ಪಾಕಿಸ್ತಾನದ ರಾಜಧಾನಿ ಯಾವುದು ಅಂದ್ರೆ ಅದು ಇಸ್ಲಾಮಾಬಾದ್ ಅಂತಕ್ಕಂಥ ಏನಪ್ಪಾ ಅಂದ್ರೆ ಪಾಕಿಸ್ತಾನದ ರಾಜಧಾನಿ. ಅಫ್ಘಾನಿಸ್ತಾನದ ರಾಜಧಾನಿ ಯಾವುದು ಅಂದ್ರೆ ಅದು ಕಾಬೂಲ್ ಅಂತಕ್ಕಂಥದ್ದು ಅಫ್ಘಾನಿಸ್ತಾನದ ರಾಜಧಾನಿ ಆಗಿರ್ತೈತಿ. ಆಮೇಲೆ ಶ್ರೀಲಂಕಾದ ರಾಜಧಾನಿ ಯಾವುದು ಅಂದ್ರೆ ಅದು ಕೊಲಂಬೋ ಅಂತಕ್ಕಂಥದ್ದು. ಈ ದೇಶಗಳು ಮತ್ತು ದೇಶಗಳ ಮಧ್ಯೆ ಇರತಕ್ಕಂಥ ಗಡಿಗಳನ್ನು ನಾವು ಸಂಕ್ಷಿಪ್ತವಾಗಿ ತಿಳ್ಕೊಂಡದಾದ್ರೆ ನಮ್ಗಿನ್ನ ಹೆಚ್ಚಿಗೆ ಏನಪ್ಪಾ ಅಂದ್ರೆ ಇದ್ರ ಬಗ್ಗೆ ಮಾಹಿತಿ ಸಿಗ್ತೈತಿ. ಧನ್ಯವಾದಗಳು ಮುದ್ದು ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಊರು ನಮ್ಮ ಹೆಮ್ಮೆ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಹೆಚ್ಚಿನ ಮಾಹಿತಿಗಾಗಿ ಏನಪ್ಪಾ ಅಂದ್ರೆ ಬೆಲ್ ಬಟನ್ ಮುಖಾಂತರ ಏನಪ್ಪಾ ಅಂದ್ರೆ ಸದಾ ನೋಟಿಫೈ ಆಗಿರಿ.